ಹಾಯ್ ಹಲೋ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಹುಟ್ಟಿದ ಮಕ್ಕಳಲ್ಲಿ ರನ್ನಿಂಗ್ ನೋಸ್ ಮತ್ತು ವೀಸಿಂಗ್ ಸೌಂಡ್ ಇದ್ದಾಗ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ರನ್ನಿಂಗ್ ನೋಸ್ ಮತ್ತು ವೀಸಿಂಗ್ ಸೌಂಡು ಹುಟ್ಟಿದ ಕಾಮನಾಗಿ ಎಲ್ಲ ಮಕ್ಕಳಲ್ಲೂ ಬರುತ್ತೆ. ಅದಿದ್ದಾಗ ಏನು ಮಾಡಬೇಕು ಅಂತಂದರೆ ಮಗುವಿನ ಕೈಗೆ, ಕಾಲಿಗೆ, ಎದೆ ಭಾಗಕ್ಕೆ, ಬೆನ್ನಿನ ಭಾಗಕ್ಕೆ ಈ ವ್ಯಾಪೋರಬ್ಬನದ ವಿಕ್ಸ್ನ ನೀವು ಇದನ್ನು ರಬ್ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಈ ವಿಕ್ಸ್ ಅನ್ನೋದು ಎಲ್ಲ ಕಡೆನೂ ಸಿಗುತ್ತೆ, ನಿಮಗೆ ಎಲ್ಲ ಮೆಡಿಕಲಲ್ಲೂ ಸಹ ಅವೈಲಬಿಲಿಟಿ ಇದೆ. ನಿಮಗೆ ಎಲ್ಲಿ ಮೆಡಿಕಲ್ಸ್ ಇರುತ್ತೋ ಅಲ್ಲೆಲ್ಲದ ಕಡೆನೂ ಸಿಗುತ್ತೆ. ಈ ವಿಕ್ಸ್ನ ಯೂಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಕಫ ಕಡಿಮೆ ಆಗುತ್ತೆ. ಅಂದರೆ ಮೀನ್ಸ್ ಈ ವಿಕ್ಸ್ನ ಹಚ್ಚೋದ್ರಿಂದ ಮಕ್ಕಳಲ್ಲಿ ಕಫ ಇರುತ್ತಲ್ಲ, ಅದರಿಂದನೇ ವೀಸಿಂಗ್ ಸೌಂಡ್ ಬರ್ತಾ ಇರುತ್ತೆ. ಅದು ಮೋಷನ್ ಮೂಲಕ ಎಕ್ಸ್ಕ್ರೀಟ್ ಆಗುತ್ತೆ. ಇಲ್ಲ ಅಂತಂದರೆ ನೋಸ್ನಲ್ಲಿ ರನ್ನಿಂಗ್ ನೋಸ್ ಅಂದರೆ ಗೊಣ್ಣೆ ಬರುತ್ತೆ ಅಂತ, ಅದ್ರ ಮೂಲಕ ಕಫ ಕಡಿಮೆ ಆಗುತ್ತೆ. ಅದು ಕಡಿಮೆ ಆದಾಗ ಮಕ್ಕಳಲ್ಲೂ ಸಹ ತುಂಬ ರಿಲ್ಯಾಕ್ಸ್ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ.